ಬೆಳ್ಳಿ ಬೃಂದಾವನ. ಆ ಜಲಭಾಗ್ಯದ ಎರಡು ಕಟ್ಟೆ ಮೇಲೆ ನೆನೆಸಿದ ಭಾವಚಿತ್ರಗಳನ್ನು ನೋಡ್ತಾ ಇದ್ರೆ ಜೀವಂತ ಪ್ರಾಣಿಗಳನ್ನು ನೋಡಿದಂತ. ಆ ಜಲ ಪೀಡಿಯರೆ ಸೀರೆ ಕದ್ದ ಆ ಕೃಷ್ಣನ ನೋಡಿ ನಾನು ಕೂಡ ಮೈಮರೆತು ಹೋದೆ. ನಾನು ಇವನ್ನ ಆಗರ್ಭ ಶ್ರೀಮಂತ ಮಗಳು ಕಾವೇರಿ ಅಂತ ಅರ್ಥವಾಯಿತು. ಅಷ್ಟೇ ಅಲ್ಲ, ಅನೇಕ ವರ್ಷ ಸಂಸದ ಶಾಸಕನಾಗಿ ಹಲವಾರು ಮಾತುಗಳ ಪಡೆದು ಈಗ ಸಿಎಂ ಕುರ್ಚಿ ಕಾಯ್ತಾ ಇರುವ ದಿಟ್ಟ ರಾಜಕಾರಣಿ ಮಗಳು. ಯಾಕೆ ಯಾಕಂತನೂ ಅಲ್ಲ, ಸಂತೋಷ ಉದ್ಯಮಂದು ಕೇಳಿ. ಯಾಕಂತಂದ್ರೆ ತಿದ್ದು ತಿಳಿ ಮಾಡಿದ ಹೆಣ್ಣ ಕೂಡಿ ಹುಟ್ಟಿನ ಮಧ್ಯದಲ್ಲಿ ಒದ್ದಾಗಿ ಎದ್ದ ಕಾಣುವ ಈ ಕಂಗಗಳಲ್ಲಿ ಈ ನಿನ್ನ ಒಂದೊಂದು ಸೌಂದರ್ಯವನ್ನು ನೋಡಿದರೆ ನನ್ನ ಬುದ್ಧಿ ಭ್ರಮೇವಾಗಿ ಹೋಗಿದೆ. ನಿನ್ನ ಮುಂದೆ ಆ ವಿಶ್ವ ಸುಂದರರು ಏನೂ ಅಲ್ಲ. ಹೊಗಳಿದ್ದಕ್ಕೆ ನಿಮ್ಗೆ ತುಂಬಾ ಥ್ಯಾಂಕ್ಸ್. ಹೊಗಳಿಕೆ ಸಾಕು. ತಾವ್ಯಾರು? ನಾನ ವಿಕ್ರಮ್ ಅರ್ಥಾತ್ ನಿನ್ನ ತಂದೆ ಹಲವಾರು ಫ್ಯಾಕ್ಟರಿಗಳ ಮೆಲ್ಲ ಮ್ಯಾನೇಜಿಂಗ್ ಡೈರೆಕ್ಟ್. ನೀನು ನನ್ನ ಫ್ಯಾಕ್ಟರಿ ಎಂಬಿ ಆಗಿದ್ದಕ್ಕೂ ನನ್ನನ್ನು ವರ್ಣಾತೀತವಾಗಿ ಈ ರೀತಿ ವರ್ಣಿಸಿದ್ದಕ್ಕೂ ನಿಮ್ಗೆ ಮತ್ತೊಮ್ಮೆ ಥ್ಯಾಂಕ್ಸ್ ಹೇಳ್ತೀನಿ. ತಾವಿನ್ನು ಹೊರಟು ಹೋಗ್ಬಹುದು. ಈ ಕೃಷ್ಣಾ ತೀರದಲ್ಲಿ ಈ ಕೃಷ್ಣ ಎಂಬ ಈ ಮಳೆಯಲ್ಲಿ ಅವೇರಿ ಎಂಬ ಒಂದಾಗಿ ಸಂಗಮವಾದಂತೆ ನಾನಿನ ಜೊತೆ ಕೂಡಿ ಪ್ರೇಮನೆ ಮಾತಿಗೆ ಮಾತು ಬೆಳೆಸಿ ಸಮಯ ತೊಳೆದಂತೆಲ್ಲ ನಿನ್ನ ಮಾತಿನ ಅರ್ಥವೇ ಅತಿ ಆಯ್ತು. ಮರ್ಯಾದಿಂದ ನಿನ್ನ ಗೋಲ್ಗೆ ಬೂದಿ ಹೇಳ್ಕೊಂಡು ಇಲ್ಲಿನ ಹೋದರೆ ಸರಿ, ಇಲ್ಲಾಂದ್ರೆ ನನ್ನ ಚಮತ್ಕಾರ ಏನಂತ ತೋರಿಸಬೇಕಾದಿತ್ತು. ಎಚ್ಚರ ವರ್ಷ ಪೂರ್ತಿ ಹಾಗಲು ಎಂಟು ತುಂಬಿದ್ರು ನಿನ್ನ ಕೋರಲಲ್ಲಿ ತಾಳಿ ಇಲ್ಲದ ಕಂಗಾಲಿಗೆ ಬರಬೇಕು. ಚಮತ್ಕಾರದ ಹಾದಿನೇ ಹಿಡಿದರೆ ನನ್ನ ಕೈಯಿಂದ ಬೀದಿ ಪರಾಗುವುದು ಈ ನಿನ್ನ ಜೀವನ. ಮಾಡದೆ ಬೇಗನೆ ನಲ್ಲನಿಗೆ ನೀನು ಓದು ನಾನೊಂದು ಬೆಳಿಕೊಂಡರೆ ಈಗಲೇ ಕಂಗಳಿಸಿವೆ ನಿನ್ನ ಕೋರಲಿಗೆ ಮುತ್ತಿನ ಮಂಗಲ್ಯ.
ನಿನ್ನ ಸಾವಿರ ನಾಯಿಗಳಿಗೆ ಆಶ್ರಯ ನೀಡಿ ಆಶ್ರಯ ದಾತ ಎನಿಸಿಕೊಂಡಿರುವ ನನ್ನ ತಂದೆ ತಿರುತಂದ ಮುಂದೆ ನಿನ್ನ ಮಹಡಿ ಮಂಟಪ ಎಲ್ಲವೂ ಶೂನ್ಯ ಹಸುವೆಯಾಗಿದೆ ಎಂದು ಚಿನ್ನದ ಅಂಗಡಿ ಹೋಗಿ ಮುಷ್ಟಾಳ್ ಕೊಡಿ ಎಂದು ಕೇಳಿದರೆ ಹಸುವೆ ತಿರುವುದಂತಾಯಿತು ಈಗಿನ ಮಾತಿನ ಅರ್ಥ ಬರೆಯದೆ ಈ ಮಧುಚಂದ್ರನಿಗೆ ಕೈ ಚಾಚಿ ಕೇಳಿದ್ರೆ ಈಗಲೇ ಸಂಭ್ರಮಿಸುವೆ ನಿನ್ನ ಕೊರಳಿಗೆ ಮಂಗಲ್ಯವನ್ನು ಮಂಗಲ ತೋರಿಸಿ ಮಂಗರಾಗೆ ನಿನ್ನ ಅಂಗಾಂಗವನ್ನೇ ಸುಟ್ಟುಕೊಳ್ಳಬೇಡ ನನ್ನ ಕೈಯಲ್ಲಿ ಗಲ್ಲಿಗೆ ಕಟ್ಟಿಕೊಂಡು ಬಂದಿರುವ ಏಕ್ರಮನಿಗೆ ನೀ ಇನ್ನು ಸರಿದು ಮಾತನಾಡಿದರೆ ಅಂದು ದ್ರೌಪದಿಯರ ಸೀರೆ ಸಂಯಮರ ಹಿಂದೆ ನಡೆದು ಹೋಗಬೇಕಾಗಿತ್ತು ಏನು ಎಚ್ಚರ ಹಾಕಿದ್ದೇ ಹಣದ ಕಟ್ಟನ್ನು ಸುರಿಯ ಭದ್ರವ ಈ ಕೈಕಾಲದಲ್ಲಿ ಆಳಿನ ಕಾನೂನು ನನ್ನ ತ್ರಣ ಸಮಾನ ಗರತಿಯರು ಮರೆ ಹಚ್ಚಿ ಕುಳಿತವರೆಗೂ ಕಾಮಿಕ ಬರ್ತಿಯನ್ನು ತೋರಿಸಿ ಅಡಂಬರದ ಹಾದಿ ಹಿಡಿದ ಆಡಂಬರದ ಆಶೆ ತೋರಿಸಿದ ಬಂಡರ ಕೈ ಹಿಡಿದು ತಿರುಗುವ ಬಂಡ ಹೆಣ್ಣುಗಳಷ್ಟಿಲ್ಲ ಈರಿನ ಸಮಾಜ ಪತಿ ಸೇವೆ ಮಾಡಲಾರದ ಸತಿ ನೂರೆಂಟು ರೂಪ ಮಹಿಳೆಯರು ಪಲವೀರನ್ನು ಹಿತ ಬೋಧನೆ ಗೊತ್ತಿದ್ದರು ನಟಿಸಿ ಯುದ್ಧ ಪುರುಷನ ಅಂಗ ಸುಖ ಬಯಸಿದ ಬಿಡಾಡಿ ಹೆಣಗಷ್ಟರ ಈಗಿನ ಸಮಾಜದಲ್ಲಿ ಸದ್ಗುಣತಿ ಎಂದು ನಂಬಿದ ಕಣ್ಣನಿಗೆ ಅನೇಕ ಮಕ್ಕಳುಗಳನ್ನು ಹೆತ್ತು ಆ ಮಕ್ಕಳನ್ನು ಕೈಬಿಟ್ಟು ಮಕ್ಕಳ ಜೊತೆ ಓಡಿ ಹೋಗುವ ಹಾದರದ ಹೆಣಗಷ್ಟರು ಈಗಿನ ಸಮಾಜದ ಅಂದಾಗ ಯಾವ ಕಡೆಯಿಂದ ಬಂದು ಎದುಗೆ ಒದಿಯುತ್ತಾರೆ ಈ ಸಮಾಜದ ವೀರಗರತಿಯರು ಎನ್ನೆ ಜಗದ ಕಣ್ಣೆಂದು ಪೂಜಿಸುವ ಈ ಕಾಲದಲ್ಲಿ ಗರತಿಯನಿಗೆ ಈ ರೀತಿ ಈ ಆಸೆ ಮಾತಾಡ್ತಾ ಇದ್ದಲ್ಲ ನಿನ್ನ ರಕ್ತ ಜ್ವಾಲದಂದ ರಕ್ತ ಎಂದು ಜ್ವಾಲಾಡಿಸುವ ಹೆಣ್ಣೆ ಏನು ಇರುವ ಈ ನಾಗರ ಹೆಣ್ಣೆಂತೆ ಹೆಣ್ಣೆ ಹೆಚ್ಚಿ ನಿನ್ನ ತೊಂಡ ಹೆದರನ್ನು ತೊಟ್ಟು ಹೇಳೋ ಕಚ್ಚದೆ ಬಿಡಲಾರೆ ಚದುರಂಗ ಆಟದಲ್ಲಿ ದಾರುಷ ಮನೆಯಿಂದಿರಲಿಕ್ಕೆ ಯಾವ ನೆಲೆ ನಿಂತ ಹೆಣ್ಣು ಮಕ್ಕಳ ಮೇಲೆ ತಮ್ಮ ಕಾಮದ ಜಾಲ ಬೀಸುವ ನಿಮ್ಮಂತ ಹೇಸಿ ನನ್ನ ಮಕ್ಕಳ ಕುಡಿಯಲು ಬಂದ ಸತ್ಯವಂತ ವಿಕ್ರಮ್ ಇವನು ಅಂತಿಂತಹ ಸತ್ಯವಂತನಲ್ಲ ನಿತ್ಯ ಸಮಾಜದಲ್ಲಿ ನಿಮ್ಮಿಂದ ಆಗುತ್ತಿರುವ ಅನ್ಯಾಯಕ್ಕೆ ಹೆಗಲು ಕೊಟ್ಟು ಬುಗಿಲತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಕಿಡಿಕಾರಿ ಧರ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಬೇಕೆಂದು ಹಠ ಪರಮ ಸತ್ಯ ನಿನ್ನಂತ ಎಷ್ಟೋ ಕೂಲಿಗಳನ್ನು ಸಾಹಸ ಸಮಯ ಸಂತವಾಗಿರುವಾಗ ನೀವುಗಳನ್ನು ಬಿಡಿಸಲು
ಬಂದರೆ ನಿನ್ನ ಗತಿ ಅದು ಗತಿ ಆಗುತ್ತೋ ಎಚ್ಚರ ನಿನ್ನ ಎಚ್ಚರಿಕೆಯ ಮಾತಿಗೆ ಹೆದರು ಇವರನ್ನು ಕೈಬಿಟ್ಟು ನನ್ನ ಕೆತ್ತಿಸ ಬಿಸಿಸಿಕೊಳ್ಳುವಂತ ಹೇಳಿಯಲ್ಲ ಸತ್ಯವಂತ ಒಮ್ಮೆ ಕರ ಕಂಕಣ ಕಟ್ಟಿ ಮನರಂಜಕ್ಕೆ ವೀಳ ಕೊಟ್ಟು ತುಮುಕಿದರೆ ನಿನ್ನಂತ ಸಾವಿರ ಕುಣಿಗಳ ರಕ್ತ ಕ್ಷಣಾರ್ಥದಲ್ಲಿ ಚೀಪಿ ಒಗೆಯಬಲ್ಲೆ ಆ ತಾಕತ್ತಿನ ಗಂಡದ ನಿನ್ನಲ್ಲಿದ್ದರೆ ನೀನು ಕಂಡ ಸಾಗಿದರೆ ಇನ್ನೊಮ್ಮೆ ಹುಡುಗಿಯನ್ನು ಎಲ್ಲಿ ಶಕ್ತಿ ತೋರಿಸುವ ಮೌನ ನಿನ್ನ ಹಿಂದೆ ನಿನ್ನ